ಮಯ್ಯಾಸ್ ಕಿಚನ್ಗೆ ಎಲ್ಲರಿಗೂ ಸ್ವಾಗತ. ನಾನು ಶೈಲಾ ಮಯ್ಯ. ಇವತ್ತಿನ ಹೊಸ ರುಚಿಯೊಂದಿಗೆ ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟ್ ಆಗಿ ಮಾಡಬಹುದಾದಂತಹ ಪ್ರೀಮಿಕ್ಸ್ ಟೊಮೆಟೊ ಗೊಜ್ಜು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಈ ಥರ ಟೊಮೆಟೊ ರೈಸ್ ಮಿಕ್ಸ್ ಗೊಜ್ಜು ಮಾಡಿ ಇಟ್ಕೊಂಡ್ರೆ ವೀಕ್ ಡೇಸ್ನಲ್ಲಿ ಬ್ಯುಸಿ ಇದ್ದು ಅರ್ಜೆಂಟಾಗಿ ಕುಕ್ ಮಾಡಬೇಕು ಅಂತ ಇದ್ದಾಗ ಈ ಥರ ಪ್ರೀಮಿಕ್ಸ್ ಗೊಜ್ಜುಗಳನ್ನು ಮಾಡಿ ಫ್ರಿಜ್ನಲ್ಲಿ ಇಟ್ಟರೆ ಬೇಕಾದಾಗ ಹೊರಗೆ ತೆಗೆದು ಎಷ್ಟು ಬೇಕೋ ಅಷ್ಟನ್ನು ಮಾಡಿಕೊಂಡು ಅನ್ನದ ಜೊತೆ ಮಿಕ್ಸ್ ಮಾಡಿ ಸರ್ವ್ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ಬಿಸಿ ಅನ್ನ ಒಂದು ರೆಡಿ ಇದ್ದರೆ ಆಯಿತು. ಒಂದೇ ನಿಮಿಷದಲ್ಲಿ ಪ್ರೀಮಿಕ್ಸ್ ಗೊಜ್ಜನ್ನು ಮಿಕ್ಸ್ ಮಾಡಿ ಟೊಮೆಟೊ ರೈಸ್ ಬಾತ್ ಅನ್ನು ಮಾಡ್ಕೊಳ್ಬೋದು. ಬನ್ನಿ, ಹಾಗಿದ್ರೆ ನಮ್ಮ ಮೈಯಾಸ್ ಕಿಚನ್ನಲ್ಲಿ ಪ್ರೀಮಿಕ್ಸ್ ಟೊಮೆಟೊ ಗೊಜ್ಜನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ.